ಈ ಭರಾಟೆ ಇದೆಯಲ್ಲ ಅದು ಬಂದ್ ಆಗಿದೆ ಆದರೆ ನಮ್ಮ ರಾಜ್ಯ ಚುನಾವಣಾ ಆಯೋಗ ಇದೆಯಲ್ಲ ಮತ್ತು ನಮ್ಮ ರಾಷ್ಟ್ರದ ಚುನಾವಣಾ ಆಯೋಗ ಇದೆಯಲ್ಲ ಅದು ಕೂಡ ಅತ್ಯಂತ ಅದ್ಭುತವಾದಂತ ಕೆಲಸಗಳನ್ನು ಮಾಡುತ್ತಾ ಇದೆ ನಾವು ಅದರ ಬಗ್ಗೆ ಮಾತಾಡಿಲ್ಲ ಅಂತಂದ್ರೆ ಹೆಂಗೆ ಈ ಸ್ಮೂತ್ ಫ್ಲೋ ಪ್ರೋಸೆಸ್ ಆಫ್ ಎಲೆಕ್ಷನ್ ಅಂತ ನಾವು ನೀವು ಏನು ಕರೀತೀವಲ್ಲ ಸರ್ ಆ ಸ್ಮೂತ್ ಫ್ಲೋ ಇರಬೇಕು ಅಂತಂದ್ರೆ ಎಷ್ಟು ಲಕ್ಷ ಜನ ಬೇಕು ಎಷ್ಟು ಸಾವಿರ ಸಿಬ್ಬಂದಿ ಬೇಕು ನಮ್ಮ ಪೀಸ್ ಕೀಪಿಂಗ್ ಫೋರ್ಸ್ ಇಂದ ಹಿಡಿದು ನಮ್ಮದೇ ಪೊಲೀಸರಿಂದ ಹಿಡಿದು ಇಂಡೋ ಟಿಬೆಟಿಯನ್ ಬಾರ್ಡರ್ ಪೊಲೀಸರಿಂದ ಹಿಡಿದು ಸಿ ಆರ್ ಪಿ ಎಫ್ ಸಿ ಐ ಎಸ್ ಎಫ್ ತುಕಡಿಗಳಿಂದ ಹಿಡಿದು ಎಷ್ಟು ಜನ ಬೇಕು ಪೋಲಿಂಗ್ ಏಜೆಂಟ್ಗಳು ಎಷ್ಟು ಜನ ಬೇಕು ಬೂತ್ ಆಫೀಸರ್ಸ್ ಎಷ್ಟು ಜನ ಬೇಕು ನಮ್ಮ ಟೀಚರ್ಸ್ ಎಷ್ಟು ಜನ ನಮ್ಮ ಬೇರೆ ಬೇರೆ ಕೆಲಸಗಳನ್ನು ಮಾಡುವ ಜನ ಎಷ್ಟು ಜನ ಬೇಕು ಇದೆಲ್ಲ ನಾವು ನೀವು ಊಹೆ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ ಐದು ಕೋಟಿಗಿಂತ ಹೆಚ್ಚು ಮತದಾರರು ಸುಲಭನ ಒಂದೇ ಹಂತದಲ್ಲಿ ಒಂದೇ ದಿನ ಇಡೀ ಕರ್ನಾಟಕದಾದ್ಯಂತ ಚುನಾವಣೆ ನಡೆದು ಬಿಡುತ್ತೆ ಅಂತಂದರೆ ನಾಟ್ ಈಸಿ ದೆನ್ ವಾಟ್ ಈಸ್ ಇಟ್ ಅಬೌಟ್ ಏನು ಮಾಡ್ತಾ ಇದೆ ಚುನಾವಣಾ ಆಯೋಗ ಏನು ಮಾಡಿದೆ ಗಮನಿಸೋಣ ನಾವು ಇವಾಗ ಲೆಟ್ ಅಸ್ ಬಿಗಿನ್ ಇಟ್ ನೌ ಅಕ್ರಮ ತಡೆಯೋದಕ್ಕೆ ಪೊಲೀಸರು ಕೂಡ ಅಷ್ಟೇ ತೀವ್ರ ಕಟ್ಟೆಚ್ಚರವನ್ನು ವಹಿಸಿದ್ದಾರೆ ಮೇ 8ರ ಸಂಜೆ 6ರಿಂದ ಮೇ 10ರವರೆಗೂ ಕೂಡ ಮದ್ಯ ನಿಷೇಧ ಸಂಪೂರ್ಣ ಅಂದರೆ ಈಗ ನಾನು ಮಾತಾಡ್ತಾ ಇರುವಾಗ ಪರಸ್ಪರ ದ್ವೇಷ ಉಂಟು ಮಾಡುವ ಚಟುವಟಿಕೆಗಳು ನಡೆಸುವ ಹಾಗಿಲ್ಲ ಸೂಕ್ಷ್ಮ ಮತಕೇಂದ್ರಗಳನ್ನು ವೆಬ್ಕ್ಯಾಸ್ಟಿಂಗ್ ಮತ್ತು ಸಿಸಿಟಿವಿ ಮೂಲಕ ಪರಿಶೀಲಿಸಲಾಗುತ್ತೆ ಅಕ್ರಮ ತಡೆಯೋದಕ್ಕೆ ಬಹಳ ದೊಡ್ಡ ಮಟ್ಟದ ಕಸರತ್ತು ಬಹಳ ದೊಡ್ಡ ಮಟ್ಟದ ಪಿ ಒ ಎ ಅಂದರೆ ಪ್ಲಾನ್ ಆಫ್ ಆ್ಯಕ್ಷನ್ ಅಂತ ನಾವೇನು ಕರಿತೀವಿ ಅದನ್ನು ಮಾಡಿಕೊಳ್ಳಲಾಗಿದೆ ನಾಟ್ ಜಸ್ಟ್ ದಾಟ್ ಅಷ್ಟು ಮಾತ್ರ ಅಲ್ಲ ಮತದಾನದ ದಿನದಂದು ರಾಜ್ಯಾದ್ಯಂತ ಬಿಗಿ ಪೊಲೀಸ್ ಬಂದೋಬಸ್ತ್ ಇರುತ್ತೆ ಭದ್ರತೆಗಾಗಿ 1.56 ಲಕ್ಷ ಪೊಲೀಸರ ನಿಯೋಜನೆ ಸೆಕ್ಯೂರಿಟಿಗೆ 84,119 ರಾಜ್ಯ ಪೊಲೀಸರ ನಿಯೋಜನೆ 304 ಡಿವೈಎಸ್ಪಿ 991 ಇನ್ಸ್ಪೆಕ್ಟರ್ 20,610 ಬೇರೆ ಬೇರೆ ಕಡಾರ್ನ ಆಫೀಸರ್ಸ್ ಸಿ ಆರ್ ಪಿ ಎಫ್ ತುಕಡಿ 108 ಬಿಎಸ್ಎಫ್ 75 ಸಿಐಎಸ್ಎಫ್ 70 ಐಟಿಪಿಬಿ ಓ ಗಾಡ್ ನನಗೆ ಓದೋದಕ್ಕೆ ಕಷ್ಟ ಆಗ್ತಾ ಇದೆ ಅಷ್ಟು ಜನ ಇದ್ದಾರೆ ಮತ್ತೆ ಹಾಕ್ರಿ ವಿ ಹ್ಯಾವ್ ಟು ಕಮ್ ಬ್ಯಾಕ್ ಟು ದಟ್ ಬ್ರೇಕಿಂಗ್ ಅಗೈನ್ ವಿ ಹ್ಯಾವ್ ಟು ಕಮ್ ಬ್ಯಾಕ್ ಟು ದಟ್ ಬ್ರೇಕಿಂಗ್ ಅಗೈನ್ ನಾನು ಅದನ್ನು ನೋಡಬೇಕು ಮತ್ತು ಜನಕ್ಕೆ ಅದನ್ನು ತಿಳಿಸ್ಬೇಕು ಮತ್ತೆ ಲೆಟ್ಸ್ ಗೋ ಬ್ಯಾಕ್ ಟು ದಟ್ ಬ್ರೇಕಿಂಗ್ ಪ್ಲೀಸ್ ಬಿಗಿ ಪೊಲೀಸ್ ಬಂದೋಬಸ್ತ್ ಹೆಂಗಿದೆ ಮತ್ತೊಮ್ಮೆ ನೋಡೋಣ ಸೊ 1.5 ಲಕ್ಷಕ್ಕಿಂತ ಹೆಚ್ಚು ಪೊಲೀಸರು ಇನ್ ಟೋಟಲ್ ಓಕೆ 84,119 ರಾಜ್ಯ ಪೊಲೀಸರು ಅದರಲ್ಲಿ ಐ ವಿಲ್ ಬಿ ವೆರಿ ಅಲರ್ಟ್ ನಾವು 304 ಡಿವೈಎಸ್ಪಿ 991 ಇನ್ಸ್ಪೆಕ್ಟರ್ 20,610 ಪಿಎಸ್ಐ ಹೊರ ರಾಜ್ಯದಿಂದ 8,500 ಪೊಲೀಸರು 650 ಸಿಆರ್ಪಿಎಫ್ ತುಕಡಿಗಳ ನಿಯೋಜನೆ 108 ಬಿಎಸ್ಎಫ್ 71 ಸಿಐಎಸ್ಎಫ್ 70 ಐಟಿಪಿಪಿ 75 ಎಸ್ಎಸ್ಬಿ ಕೆಎಸ್ಆರ್ಪಿ ಆರ್ಪಿಎಫ್ 35 ಎಲ್ಲ ತುಕಡಿಗಳ ನಿಯೋಜನೆ ಓ ಮೈ ಗಾಡ್ ಜಸ್ಟ್ ಇಮ್ಯಾಜಿನ್ ಜಸ್ಟ್ ಇಮ್ಯಾಜಿನ್ ದಿ ಅಮೌಂಟ್ ಆಫ್ ಪ್ರೆಷರ್ ನಮ್ಮ ಪೊಲೀಸರು ಮತ್ತು ನಮ್ಮ ಗೃಹ ಇಲಾಖೆ ಎಷ್ಟು ದೊಡ್ಡ ಮಟ್ಟದಲ್ಲಿ ತೆಗೆದುಕೊಂಡಿದೆ ಮತಗಟ್ಟೆಗಳ ನಿರ್ಮಾಣ ಏನು ಕಡಿಮೆ ಅನ್ಕೊಂಡ್ರೇನ್ರಿ 58,282 ಮತಗಟ್ಟೆಗಳು ಅದರಲ್ಲಿ 11,617 ಸೂಕ್ಷ್ಮ ಮತಗಟ್ಟೆಗಳು ಸೂಕ್ಷ್ಮ ಮತಗಟ್ಟೆಗಳಲ್ಲಿ ಇನ್ಫ್ಯಾಕ್ಟ್ ಸಿ ಎ ಪಿ ಎಫ್ ಮತ್ತು ಬೇರೆ ಬೇರೆ ಪೊಲೀಸರು ಭದ್ರತೆ 2,930 ಪೊಲೀಸ್ ಮೊಬೈಲ್ ಇನ್ಸ್ಪೆಕ್ಟರ್ಗಳು ಕಾರ್ಯಾಚರಣೆ ನಡೆಸ್ತಾರೆ 700 ಫ್ಲೈಯಿಂಗ್ ಸ್ಕ್ವಾಡ್ 700 ಚೆಕ್ ಪೋಸ್ಟ್ಗಳ ನಿರ್ಮಾಣ ನೆರೆ ರಾಜ್ಯಗಳ ಹಿರಿಯ ಪೊಲೀಸರೊಂದಿಗೆ ಪೊಲೀಸರು ಸಭೆ ನಡೆಸಿದ್ದಾರೆ ರಾಜ್ಯದ ಗಡಿಗಳಲ್ಲಿ ವಾಹನಗಳ ತಪಾಸಣೆಯನ್ನು ಮಾಡಿ ಒಳಬಿಡುವುದಕ್ಕೆ ಸೂಚನೆ ಕೊಡಲಾಗಿದೆ ತಮಿಳುನಾಡು ತೆಲಂಗಾಣ ಆಂಧ್ರ ಗೋವಾ ಮಹಾರಾಷ್ಟ್ರ ಕೇರಳ ಅಧಿಕಾರಿಗಳ ಜೊತೆಗೆ ಚರ್ಚೆ